ನಾವೀಗ ಅಮಾವಾಸ್ಯ ಎಲ್ಲ ಇಂದ ಹಾಗಾಗಿ ದೇವಸ್ಥಾನಕ್ಕೆ ಹೊಂಟೇವಿ. ಮತ್ತಿಲ್ಲ ಹೊತ್ತಿನಾಗ ದೇವಸ್ಥಾನಕ್ಕೆ ಹೋಗೋದಾತ್ ನೋಡ್ರಿ. ಏ ಹೊಲ್ದಾಗಿನ ಕೆಲಸ ಇದ್ದು ಅಂದ್ರೆ ಹಂಗೆ ಸೌಂಡ್ ಕಡಿಮೆ ನಂಗೆ ಕಾಫಿ ರೇಟ್ ಬಿಡುತ್ತೆ. ಹಾಂ ಇದು ಕಟ ಇಷ್ಟ ಇರಲಿಲ್ಲ ಮ್ಯಾಮ್ ಹೊತ್ತದ ಬ್ಯಾಡ್ನ. ಹಾಂ ಇಲ್ಲ ಅದಕ್ಕೇನು ಕೇತಿ ಈ ಜಂಪರ್ ಹೊಲಿಯಕ್ಕೆ ಕೊಡ್ತೀನಿ ನಾಳೆ ಅಲ್ಲೊಂದು.
ಹೆಂಗಂತ ಹೆಂಗ ಕೆ ಜಿ ಕೆ ಜಿ ಎರಡು ತೊಗೊಂಡೆ ಏನು ಮಾಡ್ತೀನಿ ಆ್ಯಪಲ್ ತೊಗೊಂಡಿರಿ ನೋಡಿ ನಾವು ಆ್ಯಪಲ್ ಆ್ಯಪಲ್ ಅಪ್ಪಾಗಿವು ಆ್ಯಪಲ್ ಹಣ್ಣು ಭಾಳ ತುಟ್ಟಿದ 200 ರೂಪಾಯಿ ಕೆ ಜಿ ದೇವಸ್ಥಾನಕ್ಕೆ ಬಂದ ದೇವ್ರ ದರ್ಶನ ತೊಗೊಂಬಂದ ಕುಂತೀವಿ ನೋಡ್ರಿ ಇವ್ರು ಏನು ಮಾಡ್ತಾರೆ ನಮ್ಮ ಮನೆಯವರು ನಾವೆಲ್ಲಿ ನಿಂತೆ ನೋಡ್ರಿ ಮೊಳರ್ ಗುಡದಾಗ ನಿಂತೇವಿ ನನಗೆ ಇಂಥ ಗುಂಟೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಇಷ್ಟ ರೀಲ್ ಮಾಡಕ್ಕೆ ಮಸ್ತ್ ನೋಡ್ರಿ ಇದು ಪ್ಲೇಸ್ ನಾವು ಒಂದು ಮಾಡ್ಬೇಕಂದ್ರೆ ಮೊಬೈಲ್ ಹಿಡ್ಕೊಬೇಕಲ್ಲ ಹಂಗಾಗಿ ಸುಮ್ಮ ಹಂಗ ಇಲ್ಲಿ ನಿಂದ್ರು ಹಂಗಾತು ಹಂಗಾಗಿ ಗಾಡಿ ತರಬಿ ನಿಂತೇವಿ ವಾತಾವರಣ ಮಸ್ತ್ ಐತಿ ಸುತ್ತು ಕಡೆ ಗುಡ್ಡ ಇರಬೇಕು ಗುಡ್ಡದಾಗ ಮನಿ ಇರಬೇಕು ಎಷ್ಟು ಖುಷಿ ಆಕೈತಿ ಅಂತಂದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಆಕೈತಿ ನನ್ನ ಜನ್ಮ ಅಂತಿದ್ರೆ ಅಂಥ ಪ್ಲೇಸಲ್ಲಿ ನಾನು ಹುಟ್ಟಬೇಕು ಅಲ್ಲಿ ಹೋಗ್ಬಿಡ್ದೆ ನಮ್ಗೆ ಕಷ್ಟ ಅಲ್ಲಿ ಗುಡ್ಡನ ಮಲ್ಲಿಗೆ ಐತಿ ಇಲ್ಲಿ ಇದು ನಕ್ರಿಯ ನಿನ್ನ ಗಿಡ ಇತ್ತು ಅದರ ಕಾಯಿ ಇದ್ದಿರ್ಕಿಲ್ಲ ಮುಂದಿನ ತಿಂಗಳು ಏನಾರ ನಾನು ಹೇಳ್ದೇನೆ ಅಪ್ಪಾಗ ಅವು ಹರ್ಕೊಂಡು ಬಂದು ಇಡೋ ಹಂಗಿಲ್ಲ ಅವನ್ನ ಇಟ್ಟಿವಿ ಅಂದ್ರೆ ಅವು ಏನಕ್ಕ ಅಂದ್ರೆ ಇಸ ಹಾಕವ್ ನೋಡೋಕೆ ಭಾಳ ಮ್ಯಾಗ ಹಂಗೆ ಕೇಸರಿ ಕಲರ್ ಮ್ಯಾಗ ಒಳಗು ಹಂಗ ಇರ್ತಾವೆ ತಿನ್ನೋಕೆ ಭಾಳ ಅಂದ್ರೆ ಭಾಳ ರುಚಿ ಗುಡ್ಡನ ಮಲ್ಲಿಗೆ ಅದ ನೋಡ್ರಿ ನಿಮ್ಗೆ ಕಾಣಿಸಂಗಿಲ್ಲ ಅವು ಬ್ಯಾಕ್ ಕ್ಯಾಮ್ರದ ಕಾಣಿಸಂಗಿಲ್ಲ ಆ ಗಿಡದ ಭಾಳ ಹಳೆವಲ್ಲೆ ಗುಡ್ಡನ ಮಲ್ಲಿಗೆ ಅಲ್ಲಿ ಮುಳ್ಳು ಜಾಸ್ತಿ ಅದಾವಿನ ಹಂಗಾಗಿ ಹೋಗಲಿ ಕವಳಿ ಏನು ಸೀಸನ್ ಮುಗಿಯಕ್ಕೆ ಬಂದು ಮುಗ್ದೈತೆ ವೆಂಕಟೇಶ್ ಕವಳಿಗೆ ಕವಳಿ ಏನೇನು ಗಿಡ ಇಲ್ಲ ಐತಿ ಬಾಯಿಲ್ ಒಂದೇ ಐತಿ ಗಿಡದ ಅಡ್ಡಾಡಕತ್ತೀವಿ ನೋಡ್ರಿ ನಾವು ಯಾರಿಗೆಲ್ಲ ಹಿಂಗೆ ಇಂಥ ಪ್ಲೇಸಲ್ಲಿ ಅಡ್ಡಾಡ್ಬೇಕಂತ ಅನ್ನಿಸ್ತೈತಿ ಅಡ್ಡಾಡಕ್ಕೆ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ನನಗೊಂದು ಸಿಕ್ಕ ಚಿಟ್ಕೊಳಿ ಸಿಕ್ಕು ನಮಗೆ ಸಿಕ್ಕಾಬಿಟ್ಟು ಖುಷಿ ಆಗತ್ ನಿನಗೆ ಚಿಟ್ಕೊಳಿ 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 ಅಂದ್ರೆ ಸಂತ ಕವಳಿ ಇವನ್ನ ಉಪ್ಪಿನಕಾಯಿ ಹಾಕ್ತಾರ ಯಾರಿಗುಂಟು ಯಾರಿಗಿಲ್ಲ ಇಂಥ ಅದೃಷ್ಟ ಹಣ್ಣು ನೋಡ್ಕೊಂತೀನಿ ಹುಳ ಇರ್ತಾವ ಒಳಗೆ ಹಿಂಡಿ ಹರಿತಾರ ಹುಳ ಇದ್ದವರು ಹಿಂಡಿ ಕಾಯಿ ಹರ್ಕೊತೀವಿ ದೊಡ್ಡ ಕೋಳಿ ಇಲ್ಲಿ ನೋಡು ಅಲ್ಲಿ ಹಣ್ಣದ ನೋಡು ಆಹಾ ಹಸಿರುಕಾಯಿ ಹಂಗೋ ತಿಂತ ಹುಳಿಲ್ಲ ಎಷ್ಟ ತಿನ್ನೋದು ನಾವು ಸಣ್ಣದಿದ್ದಾಗಲ ಇಷ್ಟು ಅಡ್ಡಾಡ್ತಿದ್ವಿ ಗಿಡದಾಗ ಗುಡ್ಡದಾಗ ಅವು ಹತ್ತಾಕ ಮಸ್ತ್ ಗಾವಿತ್ತು ಅದ್ರ ಮುಳ್ಳು ಭಾಳ ನೋಡಿರಿ ತಬ್ಬನ ಇದ್ದಂಗೆ ಮುಳ್ಳು
ಇಂತಿಷ್ಟು ಕಾಯಿ ಹರ್ಕೋಲ ಒಂದು ಕವರ್ ತಗೊಂಬರ್ಲಿ ಹಿಂಡಿ ಹರಿತಾರ ಇವ್ನ ಎಣ್ಣೆ ಹರಿತನ ತೊಂಬ್ರ ಉಪ್ಪಿನಕಾಯಿ ಹಾಕ್ತಾರ ಹಿಂಡಿ ಹರಿತಾರ ಹಳಿ ತೊಂಬರ್ತಾನೆ ಉಪ್ಪು ಹಚ್ಕೊಂಡು ತಿನ್ನಕ್ಕೂ ರುಚಿಯವ ಹಂಗಾಗಿ ಸಿಕ್ಕೋಲ್ಲ ಈಗ ಸೀಸನ್ ಮುಗಿಯಾಕೆ ಬರೈತ ಹೋಗ್ತದ ಮನೆಯವರಲ್ಲೇ ಹರಿಯಕತ್ತಾರ ವಾತಾವರಣ ಎಷ್ಟು ಮಸ್ತ್ ಐತೆ ನೋಡ್ರಿ ಸಿಕ್ಕಾಬಿಟ್ಟು ಖುಷಿ ಆಗತ್ತ ನನಗೆ ಇವಳಿಗೇನಪ್ಪ ಹುಚ್ಚಿಡಿತ ಅಂತೀರಿ ನಾನು ಹಂಗೆ ನಂಗೆ ಮೊದಲ ಗುಡ್ ಅಂದ್ರೆ ಭಾಳ ಇಷ್ಟ ಅದು ಇವತ್ತು ಚಾನ್ಸ್ ಸಿಗಬಾರ್ದು ಸಿಕ್ಕೈತೆ ನನಗೆ ಯಾಕಂದ್ರೆ ಮನೆಗೆಲ್ಲ ಕೆಲಸ ಮುಗಿಸ್ಕೊಂಬಂದೇವಲ್ಲ ಒಂದು ಕವರ್ ಸಿಕ್ತು ಎಷ್ಟು ಖುಷಿ ಆಗತ್ತೆ ಅಂತಂದ್ರೆ ಮಿತಿನೇ ಇಲ್ಲ ನನ್ನ ಖುಷಿಗೆ ಅಷ್ಟೊಂದು ಖುಷಿ ಆಗತ್ತೆ ಈ ಅದೇನಿನ ಸಿಗೋದು ಒಂದೇ ಸಿಗ್ತು ಇಲ್ಲಿ ರೋಡ್ ಸೈಡ್ ಚಿಟ್ಗಳು ಎಷ್ಟಾದವ ದೊಡ್ಡ ಕೋಳಿ ಇಲ್ಲ ಉಪ್ಪು ಹಚ್ಕೊಂಡು ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ರುಚಿ ಅಗ್ಲೇ ಮಗ್ಲೆ ಅದನ್ನೇ ಹೇಳ್ಯಾಕದೇನೆ ಆಹೋ ಉಳಿಕಿರ್ತ ನೋಡ್ರಿ ನಮ್ಮ ಮನೆಯವ್ರು ನನ್ನ ಆಸೆ ಐ ಆಮ್ ಹ್ಯಾಪಿ ಯಾ ಫುಲ್ ಹ್ಯಾಪಿ ನಾನು ಹುಳಿನಿಲ್ಲ ಮುಳ್ಳು ಭಾಳ ಭಾಳ ಸುಲಿ ಅಲ್ಲೇ ಅದ ನೋಡು ಬಾ ಹುಳಿ ತಿನ್ನಕ್ಕೆ ಯಾರಿಗೆಲ್ಲ ಇಷ್ಟ ಅಂದರೆ ಜಾಸ್ತಿ ಹುಳಿನೂ ಇರೋಂಗಿಲ್ಲ ಜಾಸ್ತಿ ಒಗರು ಒಗರು ಇರೋಂಗಿಲ್ಲ ಪಾಪ ನೋಡು ಪಾಪ ಚೀರಾಕದಿತ್ತು ನೋಡ್ರಿ ಇಲ್ಲಿ ಬೈಕ್ ಮ್ಯಾಗ ಹೋಗೋದು ನೋಡಿ ಇವ್ರು ಯಾವ ಕಡೆದವ್ರು ಅಂತಾರ ಉತ್ತರ ಕರ್ನಾಟಕದವ್ರ ಕಡೆ ಉತ್ತರ ಕರ್ನಾಟಕ ಇಲ್ಲಿಯವ್ರು ಅಂತ ಅನ್ಕೊಳಂಗಿಲ್ಲ ಲೋಕಲ್ದವ್ರು ಅನ್ಕೊಳಂಗಿಲ್ಲ ನಾವು ಹಿಂಗೆ ಹರ್ಕೊಳ್ಳೋದು ನೋಡಿ ಕಾಯಿ ನೋಡ್ರದು ವಾವ್ ನೋಡ್ರಿಲ್ದು ಅದ್ರ ದೊಡ್ಡ ಕೋಳಿ ಆಗಿದ್ರೆ ಈಗ ಉಳಿತಿರ್ಕಿಲ್ಲ ಎರಡದಲ್ಲಿ ಐತಲ್ಲ ಸಣ್ಣ ಕೋಳಿ ಅಂತ ಹೇಳಿ ಈಗ ಮಿಕ್ಸ್ ಉಪ್ಪಿನಕಾಯಿ ಇರ್ತಾವೆ ನೋಡ್ರಿ ಅದ್ರೊಳಗೆ ಇದು ಇರ್ತೈತಿ ಕವಳಿಕಾಯಿ ಇದು ಸಿಟ್ಟು ಸಿಟ್ಟು ನಮ್ಮ ಮನೆಯವರಿಗೆ ನಮ್ಮ ಮನೆಯವ್ರಿಗೆ ಸಿಟ್ಟು ಸಾಕಪ್ಪ ಉಪ್ಪು ಚೊಂದ ತಿನ್ನಕ್ಕೆ ಹಾಲು ನೋಡ್ರಿ ಹಾಲು ಹೆಂಗದ ನೋಡ್ರಿ ವಾವ್ ಹೋಗೋರ ಬರೋರ ನಮ್ಮನ್ನ ನೋಡಾಕತ್ತಾರ ನಮ್ಮನ್ನ ಗಂಡ ಹೆಂಡತಿ ಅಂತ ಅನ್ಕೊಂಡಿರೋದೇ ಇಲ್ಲ ಲವರ್ಸ್ ಅಂತ ಅನ್ಕೊಂಡಿರ್ತಾರ ನಾವು ಇರೋದು ಹಂಗಲ್ಲ ಈಗಲ್ಲ ಯಾವಾಗಿದ್ದು ಹಂಗಲ್ಲ ನಾವು ಸಾಕಲ್ಲ ವೆಂಕಟೇಶ ಬಾಹುನ್ ಇದು ಸಿಮಿ ಐತ್ ನೋಡಿ ಚಿಟ್ಟುಗಳು ಕೆಲವೊಂದು ಚಿಟ್ಟುಗಳು ಏನಿರ್ತಾವ ಅಂದ್ರ ವಿಷ ಇರ್ತಾವ ಫ್ರೆಂಡ್ಸ್ ಈ ಲಾಗ್ ನಾನು ಇಲ್ಲಿಗೆ ಹೊಲದಂತೆಲ್ಲ ಮುಗಿಸ್ತೇನೆ ಇನ್ನೂ ಲಾಗ್ ಐತಿದ ನಾಳೆ ಈ ಲಾಗಲ್ಲೇ ಅಥವಾ ಸಂಜೆ ಮುಂದೆ ಆದ್ರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾನಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡಿ ಇವತ್ತಂದ್ರೆ ಸಿಕ್ಕಾಪಟ್ಟಿ ಖುಷಿ ಆತಂತಾನೆ ಹೇಳ್ತೇನೆ ನಾನು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಾಳೆ ಈ ಲಾಗ್ನ ಮಿಸ್ ಮಾಡಲಾರ್ದೆ ನೋಡಿರಿ ಇದರ ಬರೋ ನೆಕ್ಸ್ಟ್ ಲಾಗ್ ಅಂದರೆ ಈ ಮುಂದುವರೆದ ಭಾಗ ಭಾಳ ಚಂದ ಐತಿ ನಿಮ್ಗೆ ಖಂಡಿತ ಇಷ್ಟ ಆಕೈತೆ ಅಂತ ಅನ್ಕೋತೇನೆ ನಾನು